ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಫ್ರೆಂಡ್ಸ್, ಇದೊಂದು ರಿಕ್ವೆಸ್ಟೆಡ್ ವಿಡಿಯೋ. ಸೊ ತುಂಬ ಜನ ಕೇಳ್ತಾ ಇದ್ರಿ ಏನಂದ್ರೆ, ರಮ್ಯಾ ನಿಮ್ಮದು ಪ್ರೆಗ್ನೆನ್ಸಿ ಆದಮೇಲೆ, ಪಾಪು ಆದಮೇಲೆ ಹೇಗೆ ನೀವು ಬೆಲಿ ಫ್ಯಾಟ್ ಕಡಿಮೆ ಮಾಡಿದ್ರಿ, ಅಥವಾ ಹೇಗೆ ನೀವು ವೆಯ್ಟ್ ರೆಡ್ಯೂಸ್ ಮಾಡಿದ್ರಿ ಅಂತ. ಸೊ ಇವತ್ತು ನಾನು ಫಾಲೋ ಮಾಡಿದ್ದು ಕೆಲವೊಂದು ಟಿಪ್ಸ್ಗಳನ್ನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನಾನು ಆಲ್ರೆಡಿ ಫುಡ್ ರುಟೀನ್ ವಿಡಿಯೋ ಮಾಡಿದ್ದೆ, ಆ ವಿಡಿಯೋ ನನ್ನ ಚಾನಲಲ್ಲಿ ನಿಮಗೆ ಸಿಗುತ್ತೆ, ಅದನ್ನು ನೀವು ನೋಡ್ಬೋದು. ಅಥವಾ ಮುಂದೆ ಇನ್ನೊಂದು ಮಾಡ್ತೀನಿ, ಇವಾಗ ಅಟ್ ಪ್ರೆಸೆಂಟ್ ನಾನು ಏನು ಫಾಲೋ ಮಾಡ್ತಿದ್ದೀನಿ ಅಂತ. ಸೊ ಅದು ಕೂಡ ನೆಕ್ಸ್ಟ್ ಬರುತ್ತೆ, ನಿಮಗೆ ವಿಡಿಯೋ ವೆಯ್ಟ್ ಮಾಡ್ತೀರಿ. ಅದಕ್ಕೂ ಮುಂಚೆ ನಾನು ಫಾಲೋ ಮಾಡಿದ್ದು ಕೆಲವೊಂದು ಟಿಪ್ಸ್ನ ಹೇಳ್ತಾ ಇದ್ದೀನಿ, ನನ್ನ ಬೆಲ್ಲಿ ಫ್ಯಾಟ್ ಕಡಿಮೆ ಮಾಡೋದಕ್ಕಿರ್ಬೋದು ಅಥವಾ ನನ್ನ ವೆಯ್ಟ್ ರೆಡ್ಯೂಸ್ ಮಾಡೋದಕ್ಕಿರ್ಬೋದು, ಆ ಟಿಪ್ಸ್ಗಳನ್ನ ಇವತ್ತು ನಾನು ನಿಮಗೆ ಶೇರ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಸೊ ಏನಂದರೆ, ನಾವು ಪ್ರೆಗ್ನೆನ್ಸಿಲಿ ತುಂಬ ವೆಯ್ಟ್ ಗೇನ್ ಮಾಡಿರ್ತೀವಿ. ಏನಕ್ಕೆ ಅಂದರೆ, ನಾವು ಚೆನ್ನಾಗಿ ತಿನ್ನಬೇಕಾಗತ್ತೆ. ಸೊ ಪಾಪು ಹೊಟ್ಟೆ ಒಳಗಡೆ ಬೆಳೆಯುತ್ತಿರುತ್ತೆ. ಸೊ ಅದರಿಂದ ಚೆನ್ನಾಗಿ ತಿಂದಿರ್ತೀವಿ, ಸ್ವಲ್ಪ ದಪ್ಪ ಕೂಡ ಆಗಿರ್ತೀವಿ. ನಾನು ಆಲ್ಮೋಸ್ಟ್, ನಮ್ಮ ಪಾಪು ಆದಾಗ 66 kgs ಇದ್ದೆ, 66 kg. ಇವತ್ತು ನಾನು ಆಲ್ಮೋಸ್ಟ್ 55 to 56 kg ಅಷ್ಟು ರೇಂಜಲ್ಲಿ ಇದ್ದೀನಿ. ಒಂದಿನ 55 ಇರ್ತೀನಿ, ಒಂದಿನ 56 ಇರ್ತೀನಿ, ಅದಕ್ಕೆ ಹಾಗೆ ಹೇಳ್ತಾ ಇದ್ದೀನಿ. ಸೊ ಏನಂದರೆ, ನಾನು 66 to 56 ಅಂತಲೇ ಇಟ್ಕೊಳ್ಳಿ, 10 kgs ಹೇಗೆ ಕಡಿಮೆ ಮಾಡಿದೆ ಅಂತ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಥವಾ ನನ್ನ ಬೆಲ್ಲಿ ಫ್ಯಾಟ್ ಏನಿದೆ ಅದನ್ನು ಹೇಗೆ ಕಡಿಮೆ ಮಾಡಿದೆ ಅಂತ. ಫ್ರೆಂಡ್ಸ್, ಏನಂದರೆ, ಸೊ ನಾನು ಚೆನ್ನಾಗಿ ತಿಂತಾಯಿದ್ದೆ ಅಂತ ಹೇಳಿದ್ನಲ್ಲ. ಸೊ ಪಾಪು ನನಗೆ ಒಂದು ಅಡ್ವಾಂಟೇಜ್ ನನಗೆ ಆಗಿದೆ ಏನಂದರೆ, ನನಗೆ ಹೊಟ್ಟೆ ತುಂಬ ದಪ್ಪ ಇರಲಿಲ್ಲ. ಸೊ ಅದರಿಂದ ನಂಗೆ ಸ್ವಲ್ಪ ಬೇಗ ಬೆಲ್ಲಿ ಫ್ಯಾಟ್ಗೆ ಹೆಲ್ಪ್ ಆಯಿತು. ಸೊ ಇವಾಗಲೂ ಬೆಲ್ಲಿ ಫ್ಯಾಟ್ ಫುಲ್ ನಂದು ಹೊಟ್ಟೋಗ್ಬಿಟ್ಟಿದೆ, ಫುಲ್ ನಂಗೆ ಫ್ಲ್ಯಾಟ್ ಹೊಟ್ಟೆ ಇದೆ ಅಂತ ನಾನು ಹೇಳಲ್ಲ, ಯಾಕೆಂದರೆ ನನಗೆ ಇವಾಗಲೂ ಸ್ವಲ್ಪ ಇದೆ, ಬಟ್ ಕಾಣಿಸೋದಿಲ್ಲ ಅದು ಅಷ್ಟು ಮಟ್ಟಿಗಿದೆ. ಬಟ್ ನಾನು ನೋಡ್ಕೊಂಡಾಗ ನಂಗೆ ಗೊತ್ತಾಗುತ್ತೆ ಸ್ವಲ್ಪ ಇದೆ ಅಂತ. ಸೊ ಅದನ್ನು ಕರಗಿಸ್ಬೇಕು. ಸೊ ಅದಕ್ಕೆ ಎಕ್ಸಸೈಸೇ ಮಾಡಬೇಕು. ಬಟ್ ನನಗಿನ್ನ ಫುಲ್ ಟೈಮ್ ಎಕ್ಸಸೈಸ್ ಮಾಡೋದಕ್ಕೆ ನನಗೆ ಟೈಮ್ ಇಲ್ಲ, ಯಾಕೆಂದರೆ ನಮ್ಮ ಪಾಪು ಇನ್ನು ಚಿಕ್ಕವನಿದ್ದಾನೆ ಅದಕ್ಕೆ. ಸೊ ಹಾಗೆಯೇ ನಮ್ಮ ಪಾಪು ಚಿಕ್ಕವರಿದ್ದಾಗ ನಮ್ಗೇನು ಮಾಡೋದಕ್ಕೂ ಆಗೋದಿಲ್ಲ. ನೀವು ಪ್ರೆಗ್ನೆನ್ಸಿ ಆದ ತಕ್ಷಣ ಒಂದು ತಿಂಗಳಿಗೆ ನೀವು ನಿಮ್ಮ ಬೆಲ್ಲಿ ಫ್ಯಾಟ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಾಗಿರ್ಬೋದು, ಡಯಟ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಕ್ಕಾಗಿರ್ಬೋದು, ಹೋಗಬೇಡಿ. ಸೊ ಅಟ್ಲೀಸ್ಟ್ ಮಿನಿಮಮ್ ಒಂದು 6 to 7 months ಆರಾಮಾಗಿರಿ, ನಿಮ್ಮ ಬಾಡಿ ನೀವು ನೋಡಿಕೊಂಡು ಖುಷಿಪಡಿ. ಯಾಕೆಂದರೆ ಏನಕ್ಕೆ ನಾವೀಗಿದ್ದೀವಿ ಅಂದರೆ, ಇನ್ನೊಂದು ಜೀವ ನಮ್ಮ ಜೊತೆಗೆ ಬಂದಿದೆ ಅದಕ್ಕೋಸ್ಕರ. ಸೊ ಅವ್ರನ್ನ ನೋಡಿ ಖುಷಿ ಪಡ್ತಾ ಇರಿ, ನಮ್ಮ ಬಾಡಿ ನೋಡ್ಬಿಟ್ಟು ಅಯ್ಯೋ ನಾವು ಈಗ ಆಗ್ಬಿಟ್ಟಿದ್ದೀವಿ ಅಂತ ನೋಡಿ ಆ ಖುಷಿ ಮೂಮೆಂಟ್ಸ್ನ ಹಾಳು ಮಾಡ್ಕೊಳ್ಳೋ ಬದಲು ಖುಷಿ ಪಡಿ. ಸೊ ನಾನು ಹಾಗೆ ಇದ್ದೆ. ಸೊ 6 months ನಾನು ಆಲ್ಮೋಸ್ಟ್ 6 to 7 months ನಾನು ಊರಲ್ಲಿದ್ದೆ. ಸೊ ಅಲ್ಲಿ ಚೆನ್ನಾಗಿ ದಿನ ಬಿಟ್ಟು ದಿನ ನಾನ್ ವೆಜ್ ಕೊಡ್ತಾಯಿದ್ರು, ಅದು ಇದು ತಿನ್ಕೊಂಡು ಇದ್ದೆ. ಸೊ ಬಟ್ ಏನಂದರೆ, ದಿನ ಬಿಟ್ಟು ದಿನ ನಾನ್ ವೆಜ್ ಕೊಟ್ಟರು, ಆಯಿಲು ಮತ್ತು ಅದೆಲ್ಲ ಸ್ವಲ್ಪ ಬೇರೆ ಥರದ್ದು ಯೂಸ್ ಮಾಡ್ತಾಯಿದ್ರು. ಒಂದು 3 months ಟೊಮೆಟೊ ಯೂಸ್ ಮಾಡ್ತಿರ್ಲಿಲ್ಲ, 3 months ಆದಮೇಲೆ ಟೊಮೆಟೊ ಎಲ್ಲ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅದೆಲ್ಲ ಆಯಿತು. ಅದು ಬಿಟ್ಟರೆ ಚೆನ್ನಾಗಿ ಫುಡ್ಡು, ರೈಸೇ ಜಾಸ್ತಿ ಕೊಡ್ತಾಯಿದ್ರು. ನಾನು ತಿಂತಾಯಿದ್ದೆ ಏನಕ್ಕೆಂದರೆ, ಪಾಪುಗೋಸ್ಕರ ಅಂತ. ಸೊ ಅವ್ರಿಗೆ ಮಿಲ್ಕ್ ಬೇಕಾಗುತ್ತೆ, ಚೆನ್ನಾಗಿ ತಿನ್ನಬೇಕು. ಸೊ ಅದರಿಂದ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಒಂದು 6 to 7 months ಆರಾಮಾಗಿರಿ, ಎಂಜಾಯ್ ಮಾಡಿ. ಸೊ ಅದಾದಮೇಲೆ ನೆಕ್ಸ್ಟು ನಾವು ನಮ್ಮದು ಬಾಡಿ ಬಗ್ಗೆ ಸ್ವಲ್ಪ ಮಟ್ಟಿಗೆ, ಫುಲ್ ಅಲ್ಲ ಸ್ವಲ್ಪ ಮಟ್ಟಿಗೆ ಸ್ಟಾರ್ಟ್ ಮಾಡಬೇಕು. ಅದಾದಮೇಲೆ ಒಂದು 10 months ಇಲ್ಲ ಅಥವಾ 1 year ಆದಮೇಲೆ ಫುಲ್ ನೀವು ನಿಮ್ಮದು ವೆಯ್ಟ್ ರೆಡ್ಯೂಸ್ ಮಾಡೋದ್ರ ಕಡೆ ಗಮನ ಕೊಡಬೇಕು. ಸೊ ನೀವು ಫಸ್ಟ್ ಬೆಲ್ಲಿ ಫ್ಯಾಟ್ ಬಗ್ಗೆ ಹೇಳಬೇಕು ಅಂದರೆ, ನಿಮ್ಮದು ಸಿಜೇರಿಯನ್ ಆಗಿರಲಿ ಅಥವಾ ನಿಮಗೆ ನಾರ್ಮಲ್ ಡೆಲಿವರಿ ಆಗಿರಲಿ, ಡಾಕ್ಟರ್ ಹೇಳ್ತಾರೆ ಎಷ್ಟು ದಿನ ಅಂತ. ಸೊ ಅಷ್ಟು ದಿನವರೆಗೆ ನೀವು ರೆಸ್ಟ್ ಮಾಡಬೇಕಾಗುತ್ತೆ. ಸೊ ನನಗೆ ಸಿಸೆಕ್ಷನ್ ಆಗಿದ್ದು, ಸೊ ನಾರ್ಮಲ್ ಡೆಲಿವರಿ ಬಗ್ಗೆ ನಂಗೆ ಅಷ್ಟು ಗೊತ್ತಿಲ್ಲ. ಸೊ ಸಿಸೆಕ್ಷನ್ ಆದಮೇಲೆ ನನಗೆ ಡಾಕ್ಟರ್ 15 days ಫುಲ್ ರೆಸ್ಟ್ ಮಾಡೋದಕ್ಕೆ ಹೇಳಿದರು, ಯಾಕೆಂದರೆ ಸ್ಟಿಚಸ್ ಎಲ್ಲ ನಮಗೆ ಹಾಕಿರ್ತಾರಲ್ಲ ಅದೆಲ್ಲ ಸ್ವಲ್ಪ ವಾಸಿ ಆಗಬೇಕಾಗಿರುತ್ತೆ ಅದಕ್ಕೆ. ಸೊ 15 days ನೀವು ಆರಾಮಾಗಿರಬೇಕು, ಸ್ವಲ್ಪ ಹುಷಾರಾಗಿ ಕೂಡ ಇರಬೇಕು. ಸೊ 15 days ಆದಮೇಲೆ ನೆಕ್ಸ್ಟ್ ಒಂದು ಕನ್ಸಲ್ಟೇಷನ್ ಇರುತ್ತೆ ಡಾಕ್ಟರ್ ಹತ್ರ. ಅವಾಗ ಹೋದಾಗ ನನಗೆ ಹೇಳಿದ್ದು, ಓಕೆ ನೀವು 15 days ಆಗಿದೆ, ಸೊ ನೀವು ಬೆಲ್ಟ್ಸ್ ಎಲ್ಲ ಹಾಕ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳಿದ್ರು. ಸೊ ಬೆಲ್ಟ್ ನಾನು ನಂದು ಪಾಪು ಆದಮೇಲೆ 15 days ಆದಮೇಲೆ ನಾನು ಬೆಲ್ಟ್ ಹಾಕ್ಕೊಳ್ಳೋದಕ್ಕೆ ನಾನು ಸ್ಟಾರ್ಟ್ ಮಾಡಿದ್ದು. ಸೊ ನಾರ್ಮಲ್ ನನಗೆ ಅಮೆಝಾನಲ್ಲಿ ಸಿಕ್ಕಿದ್ದು ಯಾವುದೋ ಒಂದು ಬೆಲ್ಟು, ಇಂಥ ಪರ್ಟಿಕ್ಯುಲರ್ ಬ್ರ್ಯಾಂಡ್ ಅಂತ ಇಲ್ಲ. ಸೊ ನೋಡಿದೆ, ರಿವ್ಯೂಸ್ ನೋಡಿದೆ, ಬೆಲ್ಟ್ ಚೆನ್ನಾಗಿದೆ ಅಂತ ಅನ್ನಿಸ್ತು, ಅದನ್ನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದೊಂದು 400 to 500 rupees ಇರ್ಬೋದು, ತುಂಬ ಕಾಸ್ಟ್ಲಿನೂ ಇಲ್ಲ. ತುಂಬ ಕಾಸ್ಟ್ಲಿ ತೊಗೊಳಕ್ಕೆ ನಂಗೆ ಅಷ್ಟೊಂದು ಯಾಕೋ ಇಷ್ಟ ಆಗಲಿಲ್ಲ, ಗೊತ್ತಿಲ್ಲ ನಂಗೆ ಅದು ಎಷ್ಟು ಮಟ್ಟಿಗೆ ವರ್ಕ್ ಆಗುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ಅದರಿಂದ ನಾನು ಕಡಿಮೆದೇ ನಾನು ತೊಗೊಂಡಿದ್ದೆ. ಸೊ ಅದನ್ನು ನಾನು ಯೂಸ್ ಮಾಡ್ತಿದ್ದೆ.
ಅದಾದ್ಮೇಲೆ ನೆಕ್ಸ್ಟು ಏನಂದರೆ ಒಂದು ಒನ್ ಮಂತ್ ಆದಮೇಲೆ ಒಂದು ಒನ್ ಆ್ಯಂಡ್ ಹಾಫ್ ಮಂತ್ಸ್ ಆದಮೇಲೆ ನೀವು ಸ್ಲೋ ವಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಡಾಕ್ಟರ್ ನನಗೆ 15 ಡೇಸ್ ಆದಮೇಲೆ ಹೇಳಿದ್ರು ಸ್ಲೋ ವಾಕ್ ಮಾಡ್ಬೋದು ನಿಮ್ಮ ಪಾಪು ಜೊತೆ ಅಂತ, ಬಟ್ ನಾನು 15 ಡೇಸ್ ಆದಮೇಲೆ ಮಾಡಿರಲಿಲ್ಲ. ಒಂದು 2 ಮಂತ್ಸ್ ಆದಮೇಲೆ ಸ್ವಲ್ಪ ಅಲ್ಲೇ ಮನೆ ಒಳಗಡೆ ಸ್ಲೋ ವಾಕ್, ಯಾಕೆಂದರೆ ನಿಮಗೆ ಗೊತ್ತಲ್ಲ ಸೊ ನಮ್ಮ ಕಡೆ ಎಲ್ಲ ಸ್ವಲ್ಪ ಜಾಸ್ತಿ ಹೊರಗಡೆ ಬಿಡಲ್ಲ ಪಾಪು ಆದಮೇಲೆ. ಒಂದು ಅಟ್ಲೀಸ್ಟ್ ಮಿನಿಮಮ್ ಒಂದು ಸೈಕೆ 6 ಮಂತ್ಸೇ ಬಿಡೋದಿಲ್ಲ. ಬಟ್ ನಾನೊಂದು 3 ಮಂತ್ಸ್ ಆದಮೇಲೆ ಒಂಚೂರು ಜಾಸ್ತಿನ ಹೋಗ್ತಾನೂ ಇರಲಿಲ್ಲ ಯಾಕೆಂದರೆ ಕೋವಿಡ್ ಇತ್ತು. ಬಟ್ 3 ಮಂತ್ಸ್ ಆದಮೇಲೆ ಸ್ವಲ್ಪ ಈ ಹೊರಗಡೆ ಬಂದದೆಲ್ಲ ಮಾಡ್ತಿದ್ದೆ. ಬಟ್ ನಾನು 2 ಮಂತ್ಸ್ ಆದಮೇಲೆ ಸ್ಲೋ ವಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಜಸ್ಟ್ ಅದು ಮಾಡ್ಬೋದು, ಒಂದು ಅಷ್ಟು ಸ್ವಲ್ಪ ಜಾಸ್ತಿ ಏನಿಲ್ಲ, ಮನೆ ಒಳಗಡೆ ಸ್ಲೋ ವಾಕ್ ಮಾಡೋದು ಆ ರೀತಿ ಮಾಡ್ತಾ ಇದ್ದೆ. ಸೊ ಇಷ್ಟು ನಾನು ಪಾಪು ಇದ್ದಾಗ ವಿತಿನ್ 6 ಮಂತ್ಸಲ್ಲಿ ನೀವು ಇಷ್ಟು ನೀವು ಮಾಡ್ಬೋದು, ಇದೆರಡು ಫಾಲೋ ಮಾಡ್ಬೋದು. ಒಂದು ಬೆಲ್ಟ್ ಹಾಕ್ಕೊಳ್ಳೋದು, ಒಂದು ಸ್ಲೋ ವಾಕ್ ಮಾಡೋದು, ಮತ್ತು ಇನ್ನೊಂದು ಚೆನ್ನಾಗಿ ಬ್ರೆಸ್ಟ್ ಫೀಡ್ ಮಾಡೋದು ನಿಮ್ಮ ಬೇಬಿಗೆ. ನೀವೆಷ್ಟು ಬ್ರೆಸ್ಟ್ ಫೀಡ್ ಮಾಡ್ತೀರಾ ಅಷ್ಟು ನಿಮ್ಮ ವೆಯ್ಟ್ ರೆಡ್ಯೂಸ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದೊಂದು ನೀವು ಫಾಲೋ ಮಾಡ್ಬೋದು, ಈ ಪಾಪುಗೆ ಏನು ಬ್ರೆಸ್ಟ್ ಫೀಡ್ ಮಾಡ್ತಿರ್ತೀರಾ ಆ ಟೈಮಲ್ಲಿ, ಆಮೇಲೆ ಅದೇ ಟೈಮಲ್ಲಿ ಚೆನ್ನಾಗಿ ರೆಸ್ಟ್ ಮಾಡೋದು. ಸೊ ರೆಸ್ಟ್ ಮಾಡಿದಷ್ಟು ವೆಯ್ಟ್ ರೆಡ್ಯೂಸ್ ಮಾಡೋದಕ್ಕೆ ನಿಮಗೆ ಹೆಲ್ಪ್ ಮಾಡುತ್ತೆ. ಯಾಕೆಂದರೆ ನಮ್ಮ ಬಾಡಿ ತುಂಬ ಅಂದರೆ ಸುಸ್ತಾಗ್ತಿರುತ್ತೆ, ಪಾಪು ಫೀಡ್ ಮಾಡ್ತಿರ್ತೀವಿ. ಸೊ ಆದಷ್ಟು ರೆಸ್ಟ್ ಮಾಡಬೇಕು ಅಂದ್ಬಿಟ್ಟು ಓಲ್ಡೇ ರೆಸ್ಟ್ ಮಾಡೋದಲ್ಲ, ನಿಮ್ಗೆ ಯಾವಾಗ ಯಾವಾಗ ಟೈಮ್ ಆಗುತ್ತೆ ಆಗ ರೆಸ್ಟ್ ಮಾಡೋದು. ಸೊ ಅದು ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಇಷ್ಟು ನೀವು ಬೇಬಿಗೆ ಬ್ರೆಸ್ಟ್ ಫೀಡ್ ಮಾಡಬೇಕಾದ್ರೇ ವಿತಿನ್ 6 ಮಂತ್ಸಲ್ಲಿ ನೀವು ಇದನ್ನು ಫಾಲೋ ಮಾಡ್ಬೋದು. ನಾನು 1 ಇಯರ್ ಆದಮೇಲೆ ಸೀರಿಯಸ್ ಆಗಿ ಡಯಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ಪಾಪು ನಮ್ಮ ಪಾಪುಗೆ 1 ವರ್ಷ ಆದಮೇಲೆ, ಸೊ ನಾನು ಅಲ್ಲಿವರೆಗೆ ಆಲ್ಮೋಸ್ಟ್ 63 ಕೆಜಿಸ್ ಇದ್ದೆ. ಪಾಪುಗೆ 1 ವರ್ಷದವರೆಗೂ ನಾನು 63 ಕೆಜಿಸ್ ಇದ್ದೆ. ಸೊ ಅದಾದಮೇಲೆ ನಾನು ಸೀರಿಯಸ್ ಆಗಿ ಡಯಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಪಾಪುಗೆ 1 ವರ್ಷ ಆದಮೇಲೆ. ಏನೇನು ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅಂದರೆ, ಸೊ ಡಯಟ್ ಅಂದರೆ ಫುಲ್ ಒಂದೇ ಸರಿ ನಾನು ಎಲ್ಲ ಇದು ಮಾಡೋದಕ್ಕಾಗಲಿಲ್ಲ, ಯಾಕೆಂದರೆ ಚೆನ್ನಾಗಿ ತಿಂತಿರ್ತೀವಿ ನಮ್ಮ ಬಾಡಿ ಅದಕ್ಕೆ ಸಪೋರ್ಟ್ ಮಾಡಲ್ಲ, ಒಂದೇ ಸರಿ ಎಲ್ಲ ನಾನು ಬಿಟ್ಬಿಡ್ಲಿಲ್ಲ. ಸೊ ಮಾರ್ನಿಂಗು ಬ್ರೇಕ್ಫಾಸ್ಟಲ್ಲಿ ನನಗೆ, ನಾನು ಯಾವಾಗಲೂ ಅಷ್ಟೇ ಮಾರ್ನಿಂಗ್ ನಾನು ಪಾಪುಗಿಂತ ಮುಂಚೆನೂ ಅಷ್ಟೇ ಏನಂದರೆ ಜಾಸ್ತಿ ನಾನು ರೈಸು ಅದೆಲ್ಲ ತಿನ್ನೋದಕ್ಕೆ ಇಷ್ಟಪಡ್ತಿರ್ಲಿಲ್ಲ. ನನಗೆ ಓಟ್ಸು ಅಥವಾ ಮ್ಯೂಸ್ಲಿ ತಿನ್ನೋದು ಇಷ್ಟ ಬ್ರೇಕ್ಫಾಸ್ಟಲ್ಲಿ. ಸೊ ಅಥವಾ ಬ್ರೆಡ್ ತಿನ್ನೋಕ್ಕೆ ಇಷ್ಟ, ಇಲ್ಲ ಎಗ್ ತಿನ್ನೋಕ್ಕೆ ಇಷ್ಟ. ಸೊ ಅದನ್ನು ನಾನು ತಿಂತಾ ಇದ್ದೆ. ಅದ್ರ ಜೊತೆ ಸ್ವಲ್ಪ ಫ್ರೂಟ್ಸ್ ಏನಿರುತ್ತೆ, ಆ್ಯಪಲ್ ಇರ್ಬೋದು, ಆ್ಯಪಲ್ ಏನಾದರೂ ಸರಿ. ಮತ್ತು ಟೀ ಕಾಫಿ ನಾನು ಬಿಟ್ಟಿರಲಿಲ್ಲ, ಟೀ ಕಾಫಿ ಬಿಡಬೇಕು ಅಂತ ಹೇಳ್ತಾರೆ. ಟೀ ಕಾಫಿ ಮಾಮೂಲಿ ಕುಡಿತಾ ಇದ್ದೆ, ಬಟ್ ಇವಾಗ ಒಂದು ರೀಸೆಂಟಾಗಿ ಒಂದು 2 ಮಂತ್ಸಿಂದ ಬ್ಲ್ಯಾಕ್ ಕಾಫಿ ಕುಡಿತೀನಿ, ಅದು ಬಿಟ್ಟರೆ ಟೀ ಕಾಫಿ ಮಾಮೂಲಿ ಕುಡಿತಾ ಇದ್ದೆ. ಸೊ ಅದಾದಮೇಲೆ ಏನಂದರೆ ಸ್ವಲ್ಪ ತಿನ್ನೋದು, ಜಾಸ್ತಿ ಟೈಮಲ್ಲಿ ಸ್ವಲ್ಪ ತಿನ್ನೋದು, ಒಂದೇ ಸರಿ ಫುಲ್ ಜಾಸ್ತಿ ತಿನ್ಬಿಡೋದಲ್ಲ, ಚೂರು ಚೂರೆ ಸ್ವಲ್ಪ ಜಾಸ್ತಿ ಟೈಮ್ ತಿನ್ನೋದು. ಸೊ ಅದು ಕೂಡ ನಿಮಗೆ ಹೆಲ್ಪ್ ಮಾಡುತ್ತೆ ನಿಮ್ಮದು ಬೆಲ್ಲಿ ಫ್ಯಾಟ್ಗಾಗಿರ್ಬೋದು, ವೆಯ್ಟ್ ರೆಡ್ಯೂಸ್ ಮಾಡೋದಕ್ಕಾಗಿರ್ಬೋದು. ನೆಕ್ಸ್ಟು ಅದಾದಮೇಲೆ ಚೆನ್ನಾಗಿ ನೀರು ಕುಡಿಯೋದು, ನೀರು ಎಷ್ಟು ಕುಡಿತೀರಾ ಅಷ್ಟು ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಅದರಿಂದ ಚೆನ್ನಾಗಿ ನೀರು ಕುಡೀರಿ, ನಿಮ್ಮ ವೆಯ್ಟ್ ರೆಡ್ಯೂಸ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ನಾನು ನೀರು ಕುಡಿಯೋದೇನಿದೆ ಇದನ್ನು ನಾನು ನನ್ನ ಪಾಪು ಫೀಡ್ ಮಾಡಬೇಕಾದ್ರೂ ಕೂಡ ಮಾಡ್ತಾ ಇದ್ದೆ, ಚೆನ್ನಾಗಿ ನೀರು ಕುಡಿತಾ ಇದ್ದೆ. ಸೊ ಬಿಸಿನೀರು ಕುಡ್ತಾ ಇದ್ದರೂ ಚೆನ್ನಾಗಿ ಬಿಸಿನೀರೇ ಕುಡಿತಾ ಇದ್ದೆ. ಅದಾದಮೇಲೆ ನೆಕ್ಸ್ಟು ನಾನು ಪಾಪುಗೆ ಫೀಡ್ ಮಾಡಬೇಕಾದ್ರೆ ಇನ್ನೊಂದು ಫಾಲೋ ಮಾಡ್ತಿದ್ದೆ, ಏನಂದರೆ ಸ್ವಲ್ಪ ನೀರಲ್ಲಿ ಜೀರಿಗೆನ ನಾನು ಚೆನ್ನಾಗಿ ಕುದಿಸ್ಬಿಟ್ಟು ಕುಡಿತಾ ಇದ್ದೆ. ಸೊ ಅದನ್ನು ನಾನು ಫಿಲ್ಟರ್ ಮಾಡಿಬಿಟ್ಟು ಆ ನೀರನ್ನ ಕುಡಿತಾ ಇದ್ದೆ. ಸೊ ಅದು ಕೂಡ ತುಂಬ ಹೆಲ್ಪ್ ಮಾಡುತ್ತೆ ಎಷ್ಟೊಂದು ಜನಕ್ಕೆ. ಅದು ಕೂಡ ನೀವು ಒಂದು ಬೆಸ್ಟ್ ಮೆಥಡು, ಟ್ರೈ ಮಾಡಿ ನೋಡ್ಬೋದು. ನೀವು ನಿಮ್ಮ ಬೆಲ್ಲಿ ಫ್ಯಾಟ್ ರೆಡ್ಯೂಸ್ ಮಾಡೋದಕ್ಕೆ ಟ್ರೈ ಮಾಡಿ ನೋಡಿ. ನೆಕ್ಸ್ಟು ಆಮೇಲೆ ಸ್ವಲ್ಪ ಜಾಸ್ತಿ ವಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ 1 ಇಯರ್ ಆದಮೇಲೆ ಪಾಪುಗೆ. ಸೊ ಒಂದು ಸ್ವಲ್ಪ ಜಾಸ್ತಿ ದೂರ ಹೋಗೋದಕ್ಕೆ, ಮತ್ತು ಮನೇಲೆ ಸಿಂಪಲ್ ಎಕ್ಸಸೈಸ್ ಮಾಡೋದಕ್ಕೆ ಫುಲ್ ಜಾಸ್ತಿ ವರ್ಕೌಟು, ಜಿಮ್ಗೆ ಹೋಗಿ ವರ್ಕೌಟ್ ಮಾಡ್ತೀನಿ ಅಂತೆಲ್ಲ ಇಲ್ಲ, ನಾನು ಅಷ್ಟೊಂದು ಜಿಮ್ಗೆಲ್ಲ ಹೋಗೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಸೊ ಜಿಮ್ಗೆಲ್ಲ ಹೋಗಿ ವರ್ಕೌಟ್ ಮಾಡೋದು ಅದೆಲ್ಲ ಏನಿಲ್ಲ, ಸಿಂಪಲ್ಲಾಗಿ ಮನೇಲೆ ಟಿವಿ ನೋಡಿಕೊಂಡು ಸಿಂಪಲ್ಲಾಗಿ ಎಕ್ಸಸೈಸ್ ಮಾಡೋದು, ಇಲ್ಲ ಯಾವಾಗಲೂ ವಾಕ್ ಮಾಡ್ಕೊಂಡು ಕೆಲಸ ಮಾಡೋದು ಅದು ಮಾಡ್ತಿದ್ದೆ. ಸೊ ಇಲ್ಲಿ ಈ ಮನೆ ಬಂದಮೇಲೆ ವಾಕ್, ಯಾಕೆಂದ್ರೆ ನಂಗೆ ವಾಕ್ ತುಂಬ ಇಷ್ಟ ಆಗುತ್ತೆ, ಜಿಯನ್ ಜೊತೆ ಒಂದು ವಾಕ್ ಮಾಡ್ಕೊಂಡ್ಬರ್ತೀನಿ. ಸೊ ಸ್ವಲ್ಪ ನಂಗೆ ಅವಾಗ ಮೈಂಡು ಕೂಡ ರಿಲ್ಯಾಕ್ಸ್ ಆಗುತ್ತೆ. ಸೊ ಅದರಿಂದ ಸೊ ವಾಕ್ ಮಾಡೋಕ್ಕೆ ನಾನು ತುಂಬ ಇಷ್ಟಪಡ್ತೀನಿ, ಮಾಮೂಲಿ ಎಕ್ಸಸೈಸ್ ಮಾಡೋದಕ್ಕಿಂತ ಎಷ್ಟಾಗುತ್ತೆ ಅಷ್ಟು ವಾಕ್ ಮಾಡೋದಕ್ಕೆ. ಸೊ ಇದು ನಿಮಗೆ ತುಂಬ ಹೆಲ್ಪ್ ಮಾಡುತ್ತೆ. ಬಿಟ್ಟರೆ ನಾನು ಬೇರೆ ಏನು ಸಣ್ಣ ಆಗೋದಕ್ಕೆ ಅಂತ ಬೇರೆ ಇನ್ನೇನು ಮಾಡ್ತಿರ್ಲಿಲ್ಲ. ಸೊ ಇದಿಷ್ಟು ಫಾಲೋ ಮಾಡ್ತಿದ್ದೆ. ಆಮೇಲೆ ನಿಮ್ಮ ಫುಡ್ಡಲ್ಲಿ, ನನ್ನ ಫುಡ್ಡಲ್ಲಿ ಆದಷ್ಟು ನಾನು ಪ್ರೋಟೀನ್ ಜಾಸ್ತಿ ತಿಂತೀನಿ, ಫೈಬರ್ಸು ಇರುತ್ತೆ ಅಂದರೆ ಫ್ರೂಟ್ಸು ವೆಜಿಟೇಬಲ್ಸು ಅದು, ಮತ್ತು ನೆಕ್ಸ್ಟು ಫ್ಯಾಟು ಇರಬೇಕು ಅಂತ ಹೇಳ್ತಾರೆ. ಸೊ ಆದಷ್ಟು ಫ್ಯಾಟು
ನಾನ್ ವೆಜ್ ಏನು ತಿಂತೀರಾ ಅವಾಗ ಫ್ಯಾಟು ಇನ್ಕ್ಲೂಡ್ ಮಾಡ್ಕೊಳ್ಳಿ, ಚೀಸು ಪನ್ನೀರು ಎಲ್ಲ ತಿನ್ನಿ. ಸೊ ಇದೆಲ್ಲ ನಿಮಗೆ ಹೆಲ್ಪ್ ಮಾಡುತ್ತೆ. ಸೊ ಜೀರಿಗೆದು ಸ್ವಲ್ಪ ದಿನ ನಾನು ಹೇಳ್ದಲ್ಲ ಕುಡಿತಾ ಇದ್ದೆ, ಇವಾಗ ಅದು ಇಲ್ಲ. ಅದು ಬಿಟ್ಟರೆ ನಾನು ಅದೇ ಹೇಳ್ದಲ್ಲ, ಸೊ ಸ್ವಲ್ಪ ಜಾಸ್ತಿ ಟೈಮ್ ತಿಂತೀನಿ. ಆಮೇಲೆ ರಾತ್ರಿ ಸ್ವಲ್ಪ ಕಮ್ಮಿ ತಿಂತೀನಿ, ರಾತ್ರಿ ತುಂಬ ಜಾಸ್ತಿ ತಿನ್ನೋದಕ್ಕೆ ಹೋಗೋದಿಲ್ಲ. ಸೊ ಸ್ವಲ್ಪ ಕಮ್ಮಿ ತಿಂತೀನಿ, ಏನಾದರೂ ಸೂಪ್ ಕುಡಿತೀನಿ ಅಥವಾ ಏನಾದರೂ ಸ್ಯಾಲೆಡು, ಅಷ್ಟೇ ನಂದು ರಾತ್ರಿ ಊಟ. ರಾತ್ರಿ ಸ್ವಲ್ಪ ಕಮ್ಮಿ ಮಾಡ್ತೀನಿ. ಅದು ಬಿಟ್ಟರೆ ಮಧ್ಯಾಹ್ನ ಚೆನ್ನಾಗಿ ತಿಂತೀನಿ, ಅದು ನಾನು ಹೇಳ್ತೀನಿ. ಮಧ್ಯಾಹ್ನ ಟೈಮ್ ಏನಿರುತ್ತೆ, ಚಪಾತಿ ಇದ್ದರೆ 2 ಚಪಾತಿ ಚೆನ್ನಾಗಿ ತಿಂತೀನಿ, ಏನಿರುತ್ತೆ ಅದನ್ನು ನಾನು ರೈಸ್ ಇದ್ದರೆ ರೈಸು, ಮತ್ತು ರೈಸ್ ಬಿಟ್ಬಿಟ್ಟಿಲ್ಲ ನಾನು ಡಯಟ್ ಮಾಡ್ತಿದ್ದೀನಿ ಅಂತ ರೈಸು ಕೂಡ ತಿಂತೀನಿ. ಇದೆಲ್ಲ ಅದಕ್ಕಿಂತ ಅಂದರೆ ವೀಕೆಂಡಲ್ಲಿ ನಾನು ಕಂಟ್ರೋಲ್ ಇರಲ್ಲ. ವೀಕೆಂಡಲ್ಲಿ ಚೆನ್ನಾಗಿ ತಿಂತೀನಿ, ನೀವು ತಿನ್ನಿ ಅಂತ ಹೇಳ್ತಿಲ್ಲ. ಸೊ ವೀಕೆಂಡಲ್ಲಿ ನಾನು ತಿಂತೀನಿ, ನೀವು ಅಂದ್ಬಿಟ್ಟು ನಾನು ಹೇಳ್ತಿದ್ದೆ ರಮ್ಯಾ ಹೇಳ್ತಿದ್ದೆ ನಾವು ವೀಕೆಂಡಲ್ಲಿ ತಿನ್ನೋದ ಅಂತಲ್ಲ. ಸೊ ನಿಮ್ಗೆ ಹೇಗೆ ವರ್ಕ್ ಆಗುತ್ತೆ ಆ ಫಾಲೋ ಮಾಡಿ. ಇದೇ ರೀತಿ ಫಾಲೋ ಮಾಡಬೇಕು ರಮ್ಯಾ, ಇದೇ ರೀತಿ ಫಾಲೋ ಮಾಡಿದರೆ ನಮಗೂ ಇದು ವರ್ಕ್ ಆಗುತ್ತೆ ಅಂತಲ್ಲ. ಕೆಲವೊಬ್ಬರು ಬಾಡಿ ಟೈಪ್ ಒಬ್ಬೊಬ್ರಿಗೆ ವರ್ಕ್ ಆಗುತ್ತೆ. ಸೊ ನಿಮ್ಗೆ ಹೇಗಾಗುತ್ತೆ ಅದು ಮಾಡಿ. ಬಟ್ ನಾನು ಹೇಳ್ದಾಗೆ ಫುಡ್ ಸ್ವಸ್ವಲ್ಪ ತಿನ್ನೋದು, ಅಂದರೆ ಜಾಸ್ತಿ ಟೈಮು ಸ್ವಸ್ವಲ್ಪ ತಿನ್ನೋದು, ನೀರು ಚೆನ್ನಾಗಿ ಕುಡಿಯೋದು ಅಥವಾ ಜೀರಿಗೆ ವಾಟ್ರು, ಇದನ್ನೆಲ್ಲ ನೀವು ಟ್ರೈ ಮಾಡ್ಬೋದು. ಬೆಲ್ಟ್ ಕೂಡ ನೀವು, ನಾನು ಆಲ್ಮೋಸ್ಟ್ ಬೆಲ್ಟ್ ನಾನು 6-7 ಮಂತ್ಸ್ವರೆಗೂ ವೇರ್ ಮಾಡಿದ್ದೆ, ಆಮೇಲೆ ಬಿಟ್ಬಿಟ್ಟೆ. ಆಮೇಲೆ ಒಂಥರ ಇರಿಟೇಷನ್ ಆಗಿ ಸ್ಟಾರ್ಟ್ ಆಯಿತು, ಬಿಟ್ಬಿಟ್ಟೆ. ಸೊ ಮಿನಿಮಮ್ 6-7 ಮಂತ್ಸ್, ಮಿನಿಮಮ್ 6 ಮಂತ್ಸ್ ಅಂತೂ ನಾನು ಬೆಲ್ಟ್ ಯೂಸ್ ಮಾಡ್ತಿದ್ದೆ. ಸೊ ನೀವು ಯೂಸ್ ಮಾಡ್ಬೋದು ಬೆಲ್ಟು, ಟ್ರೈ ಮಾಡಿ ನೋಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋಲಿ ನಾನು ಆಫ್ಟರ್ ಪ್ರೆಗ್ನೆನ್ಸಿ ನನ್ನ ಬೆಲ್ಲಿ ಫ್ಯಾಟ್ ಅಥವಾ ನನ್ನ ವೆಯ್ಟ್ ರೆಡ್ಯೂಸ್ ಮಾಡೋದಕ್ಕೆ ಏನೇನು ಫಾಲೋ ಮಾಡಿದೆ ಅಂತ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಮುಂದಿನ ವೀಡಿಯೋ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ. Thank you.